ಅವ್ರಿಗೆ ಕೊಡ್ತೀವಿ. ಬನ್ನಿ ಮುಂದೆ ಹೋಗೋಣ. ಹೀಗೆ ನಮಗೆ ಅನುಕೂಲ ಆದಾಗೆಲ್ಲ ದಾರಿ ಉದ್ದಕ್ಕೂ ಹೇಳಿದೆ ಅವ್ರಿಗೆ, ದಾರ ತೆಗೆದು ಹಿಂಗೆ ಮರದ ಮೇಲೆ ಹಾಕಬಾರ್ದು, ಮರಕ್ಕೆ ಡ್ಯಾಮೇಜ್ ಆಗುತ್ತೆ. ಹೀಗೆ ಆದಷ್ಟು ಬೆಂಗಳೂರು ಲಾಸ್ಟ್ ಟೈಮ್ಗಿಂತ ತುಂಬಾ ಇಂಪ್ರೂವ್ ಆಗಿದೆ ಗೆಳೆಯರೆ, ತುಂಬಾ ಇಂಪ್ರೂವ್ ಆಗಿದೆ. ಲಾಸ್ಟ್ ಟೈಮ್ ಪ್ರತಿ ಮರಕ್ಕೂ ಮೂರು ಮೂರು ಪಾಂಪ್ಲೆಟ್ ಇರೋದು, ಇವತ್ತು ಬರೀ ಪಾಂಪ್ಲೆಟ್ ಇಲ್ಲ. ಆದ್ರೆ ನೋಡಿ, ಲಕ್ಷಾಂತರ ಪಿನ್ಗಳು, ಲಕ್ಷಾಂತರ ಪಿನ್ಗಳು. ಇದರಿಂದ ನಾವು ಸುಧಾರಿಸ್ತೀವಿ, ಇನ್ನೂ ಒಂದು ನೆಕ್ಸ್ಟ್ ಇಯರ್ಗೆಲ್ಲ ನಮ್ಮ ಬೆಂಗಳೂರು ಮರಗಳು ಸುವರ್ಣ ಮರಗಳಾಗುತ್ತೆ. ಆ ತ್ವಚೆ ನೋಡೋಕೆ ಚೆಂದ ಆಗುತ್ತೆ ನೋಡಿ, ನಾವು ಅಭಿವೃದ್ಧಿ ಆಗಿದ್ದೀವಿ. ನೀವು ಕಣ್ಣಿಗೆ ಕಂಡಂಗೆಲ್ಲ ಕ್ಲೀನ್ ಮಾಡ್ತಾ ಹೋಗಿ, ಬೆಂಗಳೂರು ನಮ್ಮದು ಅಲ್ವಾ? ಈ ರೀತಿ ಹಿಂಸೆ ಮಾಡ್ತಾರೆ ನೋಡಿ, ಇದನ್ನೆಲ್ಲ ನಾವು ಖಂಡಿಸಬೇಕಾಗಿದೆ. ಬೆಂಗಳೂರಲ್ಲೇ ಇದೀನ, ಬೆಂಗಳೂರಲ್ಲೇ ಇದೀನಪ್ಪ ನೋಡಿ. ಶಿವಮೊಗ್ಗದ ವೀರ, ಚಿಕ್ಕಮಂಗ್ಳೂರ್, ಚಿಕ್ಕಮಂಗ್ಳೂರಿನ ಬಾಡಿ ಬಿಲ್ಡರ್ ತೆಗೆದ ನೋಡಿ. ಆದಷ್ಟು ಅವ ಇನ್ನು ಮತ್ತೆ ಏನಾದರೂ ಇಂಥ ವಿಚಾರ ಕಂಡು ಬಂದಲ್ಲಿ ಮತ್ತೆ ಲೈವ್ ಬರ್ತಾನೆ ಅವ್ರ ಹತ್ರ. ಮರ ಕಾಪಾಡ್ತಾ ಹೋಗ್ತಾ ಇರೋದೆ ಕಿತ್ತಡಿಯ ಲಕ್ಷಣ. ಅನೇಕರು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ ನೋಡಿ, ಎಲ್ಲ ರೆಡಿ ಆಗಿದ್ದಾರೆ, ಅವ್ರ ಸಮಯನ ಬಿಟ್ಟು ಬಂದು. ನಮಸ್ತೆ. ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇರ್ತೀನಿ, ವಿಡಿಯೋ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ. ಒಳ್ಳೊಳ್ಳೆ ನೀವು ಮೆಸೇಜ್ ಇದು ಮಾಡೋದೆಲ್ಲ ತುಂಬಾನೇ ಇಷ್ಟ. ಹೌದಾ? ನೀನು ಮಾಡ್ತೀಯ ವೃಕ್ಷರಕ್ಷ? ಕರೆಕ್ಟ್. ಹಾಗಾದ್ರೆ ಅಲ್ಲೊಂದು ಮರಕ್ ಪಾಂಪ್ಲೆಟ್ ಇದೆ, ಇವಾಗ್ಲಪ್ಪ ನೀನೇ ತೆಗಿ ನೋಡಿ. ಹೀಗೆ ಮಧ್ಯದಲ್ಲಿ ಅನೇಕರು ಜಾಯಿನ್ ಆದ್ರು ನೋಡಿ, ಟುಲೆಟ್ ಅಂತೆ. ಟುಲೆಟ್ ಅನ್ನೋದು ಈ ಬೆಂಗಳೂರೆಲ್ಲ ಟುಲೆಟ್ ಆಗೋಗುತ್ತೆ ಹಿಂಗೆ ಮರಗಳನ್ನ ಹಾಳು ಮಾಡಿದ್ರೆ. ನಾವು ಬೆಂಗಳೂರೆಲ್ಲ ಮರುಭೂಮಿ ಆಗ್ಬಿಡುತ್ತೆ, ಇಂಥದನ್ನೆಲ್ಲ ಖಂಡಿಸಬೇಕಿದೆ ನಾವು. ಈ ವೈರ್ ಕಟ್ ಮಾಡಿ, ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಬೆಂಗಳೂರಿಗೆ ಬಂದು ಮರಗಳ ರಕ್ಷಣೆ ಮಾಡ್ತಾ ಇದ್ದಾರೆ ನೋಡಿ ಎಲ್ಲರು ನೋಡಿ. ಅಲ್ಲೊಂದು ಬ್ಯಾಚ್ ಇದೆ, ಇಲ್ಲೊಂದು ಬ್ಯಾಚ್ ದಾರಿ ಉದ್ದಕ್ಕೂ ನೋಡು. ಈ ಹುಡುಗ ತರೀಕೆರೆಯಿಂದ ಬಂದಿದ್ದಾನೆ, ದೇವರಾಜ ತಡಿಕೆರೆ, ತರೀಕೆರೆ ವೀರ. ಇವನು ಕೋಲಾರಿಂದ ಬಂದಿದ್ದಾನೆ, ಅವನು ಚಿಕ್ಕಮಂಗ್ಳೂರಿಂದ ಬಂದಿದ್ದಾನೆ. ನೀನು ಯಾವ್ರ? ಮಂಡ್ಯದಿಂದ, ಮಂಡ್ಯದ ಗಂಡಂತೆ ಇವನು. ಇವನು ಹೊಸಪೇಟೆಯಿಂದ ಬಂದಿದ್ದಾನೆ. ಎಲ್ಲರೂ ವಿವಿಧ ವಿವಿಧ ಊರುಗಳಿಂದ ಬಂದಿದ್ದಾರೆ ನಮ್ಮ ಬೆಂಗಳೂರನ್ನ ಕಾಪಾಡೋದಕ್ಕೆ. ಮತ್ತೆ ನೆಕ್ಸ್ಟ್ ಲೈವ್ಗೆ ನಾವು ಸೇರೋಣ. ಯಾಕಂದ್ರೆ ಆದಷ್ಟು ಖುಷಿ ಆಗೋದೇನಂದ್ರೆ ಅವರ ಹತ್ರನಿಗೆ ಲಾಸ್ಟ್ ಟೈಮ್ಗಿಂತ
ಲಾಸ್ಟ್ ಟೈಮ್ ಪ್ರತಿ ಮರದಲ್ಲೂ ಪ್ರಾಬ್ಲಮ್ ಇರೋದು. ಇವಾಗ ತುಂಬಾ ಸುಧಾರಿಸಿದೆ ಬೆಂಗಳೂರು, ತುಂಬಾ ಸಂತೋಷ ಆಗ್ತಾ ಇದೆ ಗೆಳೆಯರು. ಧನ್ಯವಾದ ನಿಮ್ಷರಿ, ಧನ್ಯವಾದ ಅಹೋರಾತ್ರ.